ಹಾಯ್ ಗೈಸ್, ವೆಲ್ಕಮ್ ಟು ಮೈ ಚಾನಲ್. ಯು ಆರ್ ವಾಚಿಂಗ್ ಭುವನ್ ಭುವಿ ಯೂಟ್ಯೂಬ್ ಚಾನಲ್. ಸೊ ಗೈಸ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತಿದ್ದೀನಿ ಯಾವ ರೀತಿಯಾಗಿ ನೀವು ನಿಮ್ಮ ಮೊಬೈಲ್ ಇಂಟರ್ನೆಟ್ನ ನಿಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡ್ಬೋದು ಅಂತ. ಸೊ ಗೈಸ್, ತುಂಬಾ ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಗೈಸ್ ನಿಮ್ಮ ಮೊಬೈಲ್ ಇಂಟರ್ನೆಟ್ನ ನಿಮ್ಮ ಕಂಪ್ಯೂಟರ್ಗೆ. ಸೊ ಗೈಸ್, ಅದು ಹೇಗೆ ಅಂತ ಹೇಳ್ತೀನಿ, ಫುಲ್ ವಿಡಿಯೋನ ವಾಚ್ ಮಾಡಿ ಗೈಸ್. ಸೊ ಗೈಸ್, ನಾನು ಯಾವುದೇ ವೈಫೈ ಅಥವಾ ಬ್ಲೂಟೂತಿಂದ ಕನೆಕ್ಟ್ ಮಾಡಲ್ಲ ಗೈಸ್. ಏನಂದರೆ USB ಕೇಬಲಿಂದ ಕನೆಕ್ಟ್ ಮಾಡ್ತೀನಿ ಗೈಸ್. ಅಂದರೆ ನಿಮ್ಮ ಚಾರ್ಜಿಂಗ್ ವೈರಿಂದ ನಾನು ಯಾವ ರೀತಿ ಕನೆಕ್ಟ್ ಮಾಡ್ಬೋದು ಅಂತ ತೋರಿಸ್ತೀನಿ ಗೈಸ್. ಸೊ ಗೈಸ್, ವಿಡಿಯೋನ ಫುಲ್ ಆಗಿ ವಾಚ್ ಮಾಡಿ ಗೈಸ್. ಹಾಗೂ ಇನ್ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಕಾಣ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೂ ಸೈಡಿಗೆ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಗೈಸ್. ಯಾಕಂದರೆ ನಾವು ಮಾಡುವ ಎಲ್ಲ ಥರದ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾನೆ ಇರುತ್ತೆ. ಸೊ ಗೈಸ್, ಟೈಮ್ ವೇಸ್ಟ್ ಮಾಡಿದ್ರೆ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ನೀವು ನಿಮ್ಮ USB ಕೇಬಲ್ನ ನಿಮ್ಮ ಕಂಪ್ಯೂಟರ್ಗೆ ಕನೆಕ್ಟ್ ಮಾಡಬೇಕು ಗೈಸ್. ನೆಕ್ಸ್ಟ್ ನೀವು ನಿಮ್ಮ ಫೋನಿಗೆ ಕೂಡ ಕನೆಕ್ಟ್ ಮಾಡಬೇಕು. ಸೊ ಗೈಸ್, ಕನೆಕ್ಟ್ ಮಾಡಿ ನಂತರ ನೀವೇನು ಮಾಡಬೇಕು ಅಂದರೆ ನೀವು ನಿಮ್ಮ ಸೆಟ್ಟಿಂಗ್ಸ್ನಲ್ಲಿ ಹೋಗಬೇಕು ಗೈಸ್. ಸೆಟ್ಟಿಂಗ್ಸ್ನಲ್ಲಿ ಹೋಗಿದ ಮೇಲೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, ಕನೆಕ್ಷನ್ ಆ್ಯಂಡ್ ಶೇರಿಂಗ್ ಅಂತ. ಸೊ ಗೈಸ್, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ಗೈಸ್ ಇಲ್ಲಿ ನಿಮಗೆ ಒಂದು ಆಪ್ಷನ್ ಇರುತ್ತೆ, USB ಥ್ರೆಡ್ಡಿಂಗ್ ಅಂತ. ಸೊ ಗೈಸ್, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು ಗೈಸ್. ಸೊ ಗೈಸ್, ನಾನು ಕ್ಲಿಕ್ ಮಾಡಿದ್ದೀನಿ ಗೈಸ್. ಕ್ಲಿಕ್ ಮಾಡಿದ ತಕ್ಷಣ ಗೈಸ್ ನೀವೇನು ಮಾಡಬೇಕು ಅಂದರೆ ನಿಮ್ಮ ಕಂಪ್ಯೂಟರ್. ಸೊ ಗೈಸ್, ಇಲ್ಲಿ ನೋಡ್ಬೋದು, ಈಗ ನನ್ನ ಕಂಪ್ಯೂಟರ್ಗೆ ಇಂಟರ್ನೆಟ್ ಕನೆಕ್ಟ್ ಆಗಿದೆ ಗೈಸ್. ಸೊ ನಾನು ಒಂದ್ಸರಿ ನಿಮಗೆ ತೋರಿಸ್ಬಿಡ್ತೀನಿ. ಸೊ ಗೈಸ್, ನಾನೀಗ ಕ್ರೋಮ್ ಬ್ರೌಸರಲ್ಲಿ ಹೋಗ್ತೀನಿ. ಕ್ರೋಮ್ ಬ್ರೌಸರಲ್ಲಿ ಹೋದ ತಕ್ಷಣ ಇಲ್ಲಿ ನಾನು ಯೂಟ್ಯೂಬ್ ಅಂತ ಹೋಗ್ತೀನಿ ಗೈಸ್. ಓದಿದ ತಕ್ಷಣ ಗೈಸ್ ನಾನು ಯೂಟ್ಯೂಬ್ನ ನಿಮಗೆ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಗೈಸ್, ಇಲ್ಲಿ ನನಗೆ ಇಂಟರ್ನೆಟ್ ಕನೆಕ್ಟ್ ಆಗಿದೆ ಗೈಸ್. USB ಮುಖಾಂತರ ಗೈಸ್ ನಾನು ಕನೆಕ್ಟ್ ಮಾಡಿದ್ದೀನಿ ಇಂಟರ್ನೆಟ್ನ. ನೋಡ್ಬೋದು ಗೈಸ್, ಎಲ್ಲ ಬರ್ತಾ ಇದೆ. ಸೊ ಗೈಸ್, ನಾನು ಇಂಟರ್ನೆಟ್ನ ಕನೆಕ್ಟ್ ಮಾಡಿದ್ದೀನಿ ಗೈಸ್. ಸೊ ಗೈಸ್, ಈ ರೀತಿಯಾಗಿ ನೀವು ನಿಮ್ಮ ಇಂಟರ್ನೆಟ್ನ ಈಸಿಯಾಗಿ ಕನೆಕ್ಟ್ ಮಾಡ್ಬೋದು ಗೈಸ್ USB ಮುಖಾಂತರ. ಸೊ ಗೈಸ್, ನಾನು ಯಾವುದೇ ವೈಫೈ ಕೂಡ ಯೂಸ್ ಮಾಡಿಲ್ಲ ಗೈಸ್, ಹಾಗೆ ನಾನು ಕನೆಕ್ಟ್ ಮಾಡಿದ್ದೀನಿ ಗೈಸ್. ಸೊ ಗೈಸ್, ಇದೇ ನನ್ನ ಚಾನಲ್ ಗೈಸ್. ಸೊ ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಓಕೆ ಗೈಸ್, ಇನ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಇಲ್ಲಿ ಕಾಣಿಸ್ತಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಸೈಡಿಗೆ ಕಾಣ್ತಿರೋ ಬೆಲ್ ಐಕಾನ್ ಮೇಲೆ ಕೂಡ ಕ್ಲಿಕ್ ಮಾಡಿ ಗೈಸ್. ಯಾಕಂದರೆ ನಾವು ಮಾಡುವ ಎಲ್ಲ ಥರದ ಲೇಟೆಸ್ಟ್ ವೀಡಿಯೋದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ತುಂಬಾ ಈಸಿ ಸಿಕ್ಬಿಡುತ್ತೆ. ಸೊ ಗೈಸ್, ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವೀಡಿಯೋಸ್. ಥ್ಯಾಂಕ್ ಯು, ಗುಡ್ ಬಾಯ್.